ಹೇಳಿದನು ದೇವ. ಜಾತನ ವರ್ಣದಂತೆ ಜಗಿ ಜಗಿಸುವ ಕೋಲ್ಮಿಂಚಿನಂತೆ ನಕ್ಷತ್ರ ಮಂಡಲದ ಧ್ರುವ ನಕ್ಷತ್ರ ಪ್ರಕಾಶಿಸಂತೆ ಸಾರಥಿ ಇವಳ ಮಧ್ಯದೋಳ ಪ್ರತ್ಯಕ್ಷವಾಗಿ ಕಂಡರು ಮಂಗಳಕರವಾಗಿ ರಂಗಿಸುವ ಈ ಅಂಗನಿಯೋಳ ಅಂಗಾಂಗವು ಹೇಗೆ ಶೃಂಗಾರದಿಂದ ರಂಜಿಸುತ್ತಿರುವುದು ನೋಡು ನೋಡು ಸಾರಥಿ. ಇವಳ ಮೈಕಟ್ಟು ಮೈ ಬಣ್ಣ ನಡುಸಣ್ಣ ನಾಗರ ಬಣ್ಣ ಕುಡಿನೋಟ ಮೈಮಾಟ ನಗಮಕದ ಚೆಲ್ಲಾಟ ಎಲ್ಲ ಸಾರಥಿ ಇವಳ ತನ್ನ ಎರಡು ಕುಚದ್ವಯಗಳ ಭಾರಕ್ಕೆ ಮುಂಬಾಗಿ ನಡೆಯುತ್ತಿರುವ ಹಂಸದ ನಡಿಗೆಯಂ ನೋಡಿದೆಯಾ ಸಾರಥಿ. ಇವಳ ವಯ್ಯಾರ್ದ ನಡಿಗೆಯಂ ಕಂಡು ಮಯೂರವು ಕಡುಲಾಚಿತಲ್ಲ ಎಲ್ಲ ಸಾರಥಿ. ಎನ್ನ ತಲೆಗೆ ಒತ್ತು ಏರಿ ಕಾಮ ಬಾಯಾರಿ ನನಗೆ ದಿಗ್ಭ್ರಮಣೆ ಉಂಟಾದಿತಲ್ಲ ಸಾರಥಿ. ಮಂದಾರನು ಬೀಸುವ ತಂಗಾಳಿಗೆ ಮೈಯೊಡ್ಡಿ ಮನೋಭ್ರಂತಳಾಗಿ ತನ್ನ ತುಂಬಿದ ಯೌವನವನ್ನು ಪವಮಾನ ಸರಸ ಸಲ್ಲಾಪದೊಳ ಮನಸೋರ್ವ ಈ ಮಂದಗಾಮಿನಿ ಅಂದ ಚಂದದ ಅಂದವಂ ನೋಡು ಸಾರಥಿ. ವೈರಿಗಳಂಶದ ಬಡಿಯುವುದಕ್ಕೆ ಇದೆ ಒಂದು ಆಯುಧವು ಸಾಕನ್ನುವಂತೆ ಎನ್ನ ಹೃದಯದೊಳು ಉರಿಯುತ್ತಿರುವ ಕಾಮವನ್ನು ಶಾಂತಿಗೊಳಿಸಲು ವಾರ ಜಾಕ್ಷಿ ಎಂಬ ಈ ಸ್ತ್ರೀರತ್ನ ಹೊಂದಿದ್ದರೆ ಸಾಕು ಸಾರಥಿ. ನಮ್ಮ ವಂಶಜರು ಕಷ್ಟಪಟ್ಟ ಕಡಿದ ಸಕಲ ಐಶ್ವರ್ಯಗಳನ್ನು ದೋಚಿಕೊಂಡು ತನ್ನ ಸರಿ ಸಮರದಾರಿಲ್ಲವೆಂದು ಹಮ್ಮಿನಿಂದ ಮೆರೆಯುವ ಸೋನಕನಾದ ಸಹಸ್ರ ಚಂಚರಿಯ ಮಿಡಿದು ಅವನ ಸತಿಯರಾದ ಸಚೀರಂಬಾದಿ ನಾಯಕ ಜಡಿಮಿಡಿಯ ಪಿಡಿದು ಹಮ್ಮಿನಿಂದ ಮೆರೆಯ ಸುರ ಕನ್ನೆಯನ್ನು ಎನ್ನ ಪಟ್ಟಣದ ರಾಣಿಯನ್ನಾಗಿ ಮಾಡಿಕೊಳ್ಳುವ ಸಾರಥಿ. ಬಸವ ಪಾಪ ಸಂವಿಶ್ವದಂತಾಗಲಿ ದೇವ. ಬಸವ ಪಾಪ ಸಚ್ಚಿ ಎಂಬ ಸುಗುಣ ಕಲಾವತಿ ಅಮರೇಂದ್ರನ ಸತಿ ಎತ್ತಲೋ ಎಪ್ಪಲಯವಾದ ನಿನ್ನಯ ಪತಿ ಓಡಿ ಹೋದ ನಿನ್ನ ಗಂಡನನ್ನು ಮರಿ ಎನ್ನನ್ನು ಗಂಡನನ್ನು ಕರಿ ಹೀಡಿ ಕೈ ಹಾಕೊಡುವೆ ನಿನಗೆ ಅಭಯ ಚಿಂತೆಯ ಮಾಡಿದ ಸಂತೋಷದಿಂದ ಎನ್ನ ಅರಮಂದಿರಕ್ಕೆ ಬಾರಿ ಲೋಮೋಹನಾರಿ ಸರಿ ಸರ್ಕದ ನಾರಿ ಅಣ್ಣಯ್ಯ. ಸುಂದರಿ, ನನ್ನನ್ನು ಈ ರೀತಿ ಕರಪಿಡಿದು ಎಳಿತಿರುವಿಯಾ? ಹೌದು ಸುಂದರಿ. ಸರಿಯಲ್ಲ. ಅದು ಯಾತಕ್ಕೆ ಸರಿಯಲ್ಲ ಸುಂದರಿ? ದೇವತರನ್ನು ಕಾಣಬಾರದು. ಸುಂದರಿ ಏನು ಮಾತನಾಡಿ? ಹೇಳುವೆನು ಕೇಳು. ಚೆನ್ನಾಗಿ ಹೇಳು. ನ್ಯಾಯವೇನು ಅಣ್ಣ ನಿನಗೆ ನಿಮ್ಮ ನಡತೆ ಇದು
ಅಣ್ಣಯ್ಯ, ಇಲ್ಲೇ ಸ್ತ್ರೀಯರೇ, ಪುರುಷರಿಲ್ಲದ ಸಮಯದಲ್ಲಿ ಅರಮಂದಿರಕ್ಕೆ ಬಂದು ಈ ರೀತಿ ಕಾಡುವುದು ನಿನಗೆ ನ್ಯಾಯವಾಗಿ ತೋರುವುದೇ? ಸುಂದರಿ ಅಣ್ಣಯ್ಯ, ನಾನೇನು ನಿನ್ನ ಗಂಡನಿಲ್ಲ ಸಮಯ ನಿರ್ತೆ ನಿನ್ನಲ್ಲಿ ಬಂದಿಲ್ಲ. ನಾನೇನು ರಣವೇಡಿಯಲ್ಲ. ಅಣ್ಣಯ್ಯ, ಈ ಕೋರಿನಿಗೆ ಕರ ಮುಗಿದು ಸ್ಥಿರವಾಗಿ ಬೇಡಿಕೊಳ್ಳುವೆನು. ನೀನು ಎಷ್ಟು ಪರಿಪರಿಯಿಂದ ಬೇಡಿಕೊಂಡರು ನಿನ್ನನ್ನು ಎಳೆದೊಯ್ದು ಮಾತ್ರ ಬಿಡುವುದಿಲ್ಲ. ಬಂದ ದಾರಿని ಹಿಡಿದುಕೊಂಡು ಮುಂದಕ್ಕೆ ಹೋಗು ಅಣ್ಣ, ಬರುವುದು ನಿನಗೆ ಪುಣ್ಯ. ಎಷ್ಟು ಮಾತ್ರಕ್ಕೆ ಬಿಡುವುದಿಲ್ಲ ಸುಂದರಿ. ಸ್ತ್ರೀಯಳೇ, ನಾನೇನು ನಿನ್ನ ಗಂಡನು ಇಲ್ಲದ ಸಮಯ ನಿರ್ತ ನಿನ್ನನ್ನು ಎಳೆದುಕೊಂಡು ಹೋಗಲು ಬಂದಿಲ್ಲ. ನಾನೇನು ರಣಏಡಿಯಲ್ಲ. ಎಲೆ ಮೂರ್ಖಳೇ, ಅಣ್ಣಯ್ಯ, ಎನ್ನೊಡನೆ ಯುದ್ಧವ ಮಾಡಿದ ನಿನ್ನ ಗಂಡನೆಂಬ ಶಾಂಡಾಲನು ಈ ಅನ್ನಕ್ಕೆ ನಿನ್ನನ್ನು ಅಣ್ಣಯ್ಯ, ಆದ ಕಾರಣ ಹಠಮನಾಶಿಯಂಬಿಡು, ಎನ್ನ ಮೇಲೆ ಇಷ್ಟವಂಪಡು. ಸೊಮ್ಮನೆ ಎನ್ನ ಪಟ್ಟಣಕ್ಕೆ ಬಂದರೆ ಸರಿ, ಎಲ್ಲವಾಯ್ತಂದರೆ ನಿನ್ನ ಕೈ ಕಾಲು ಕಟ್ಟಿ ಎಳೆದುಕೊಂಡು ಹೋಗಿನ ಕಾಮಿನಿ, ಕಲಾಂಸ ಕಾಮಿನಿ. ಎಲ್ಲೋ ರಕ್ಕಸ, ಎಲೆ ಬಂಡಳೆ, ಎಲ್ಲೋ ಭಂಡ, ಎಲೆ ಬಂಡಳೆ, ಎಲ್ಲೋ ನೀಚ, ಎಲೆ ನೀಚಳೆ, ಎಲ್ಲೋ ಪಾಪಾತ್ಮ, ಎಲೆ ಪಾಪಾತ್ಮಳೆ, ಕರ ಬಿಡದಿ ಎಳಿವಿಯ. ಸಹಜವಾಗಿ ಎಳಿವನು. ನಿನಗೆ ಎಷ್ಟು ಧೈರ್ಯ? ಸಹಜವಾಗಿ ಧೈರ್ಯ ಬರುತ್ತದೆ. ಬಂದ ದಾರಿని ಹಿಡಿದುಕೊಂಡು ಹೋಗು. ನಿನ್ನನ್ನು ಎಳೆದುಕೊಂಡು ಹೋಗುವನು. ಸರಿಯಲ್ಲ, ಅದು ಯಾವ್ದಕ್ಕೆ ಸರಿಯಲ್ಲ. ನಿನಗೇನು ಕೇಳುಗಾಲ ಬಂದಂತೆ ಕಾಣುತ್ತಿರುವುದು. ಕೇಡುಗಾಲ ಬಂದರೆ ಚಿಂತೆ ಇಲ್ಲ, ನಿನ್ನನ್ನು ಬಿಡುವುದಿಲ್ಲ. ದೇವತರನ್ನು ಕಾಣಬಾರದು, ಹಾಳಾಗಿ ಹೋಗುವೆ ನೋಡು. ಎಲ್ಲೋ ಭಂಡ ಜಾತಿ, ಎಲ್ಲೋ ನೀಚ ಜಾತಿ, ಹೇಳುವೆ ಕೇಳು. ಕೋಳ ರಕ್ಕಸ ಎಂತ ಪೌರುಷ ಎನ್ನಲೇಕೆ ಈ ವೈರಾಗ್ಯ. ಎಲ್ಲೋ ಕೂಳ ರಕ್ಕಸ, ಎಲೆ ಭಂಡಳೆ, ಎಲ್ಲೋ ಭಂಡನೆ, ಎಲೆ ಸುಂದರಿ, ಈ ನಿನ್ನ ಪೌರುಷವನ್ನು ಹೆಣ್ಣಾದ ಎನ್ನ ಮುಂದೆ ತೋರಿಸಬೇಡ. ನಿನ್ನ ಗಂಡನು ಎನ್ನ ಭಯಕ್ಕೆ ಅಂಜಿ ಓಡಿ ಹೋಗಿರುವನಲ್ಲ. ನಿನ್ನ ನಡತೆಯನ್ನು ಧರೆಯೋಳು ಯಾರೂ ಮೆಚ್ಚುವುದಿಲ್ಲ. ಧರೆಯೋಳು ಜನರು ಮೆಚ್ಚಿದ್ರೆ ಚಿಂತೆ ಇಲ್ಲ, ನಿನ್ನ ಮಾತ್ರ ಬಿಡುವುದಿಲ್ಲ. ಗಂಡೇನೋ ಭ್ರಷ್ಟ, ಬರುವುದು ನಿನಗೆ ಕಷ್ಟ. ಕಷ್ಟ ಬಂದರೂ ಚಿಂತೆ ಇಲ್ಲ, ನಿನ್ನನ್ನು ಬಿಡುವುದಿಲ್ಲ. ಏಲೇ ಬಂಡ ಮುಂಡೆ, ನೀನು ಎಷ್ಟು ಪರಿಪರಿಂದ ಬೇಡಿಕೊಂಡರೆ ಹೆಣ್ಣಗೆ ಕಿಂಚುತ್ತಾದರೂ ದೇವಾರು. ಏನೇ ವಯ್ಯಾರಿ, ವಯ್ಯಾರಿ ಎಂದರೆ ಮಾಡುವುದೇನು? ತಯಾರಾಗಲು ಸಿದ್ಧವಾಗಿ ಬಂದಿರುವನು, ತಿಳಿದು ನೋಡು, ತಿಳಿದು ಬಂದಿರುವನು ಸುಂದರಿ. ನಿನ್ನ ಗಂಡನೆಂಬ ಪುಂಡನು ನಮ್ಮ ವಂಶಜ್ಜರು ಕಷ್ಟಪಟ್ಟ ಕಡೆ ಸಕಲ ದೋಚಿಕೊಂಡು ತನ್ನ ಸರಿಸಮನ ದಾರಿಯಲ್ಲಿ ಬಂದು ಕಪ್ಪಿನಿಂದ ಬರೆಯುವನು, ಗೆದ್ದರ ಜುಟ್ಟು ಹಿಡಿಯುವನು, ಸೋತರ ಕಾಲು ಬಿಡುವನು. ಎಂತ ಮೂರ್ಖ ದೇವತೆಗಳನ್ನು ಕ್ಷಮಿಸುವುದು ಯಾವ ಧರ್ಮ? ನಿನ್ನ ಹಿಡಿದು ಹೇಳಿದ್ರೆ ನಿನ್ನ ಗಂಡನಿಗೆ ಬುದ್ಧಿ ಕಲಿಸಿದಾಗ ನಾರಿ ಹಿಡೀರಿ ಎಲ್ಲರ ನರಕ ನಾರಿ. ಎಲ್ಲೋ ಮೂರ್ಖ, ಎಲ್ಲ ಮಕ್ಕಳೇ, ಎಲ್ಲೋ ಭ್ರಷ್ಟ, ಸರಿಯಲ್ಲ, ಇದು ಯಾವ್ದಾಗ ಸರಿಯಲ್ಲ. ಕಾಡುವುದು ಕಾಡಿದ ಚಿಂತೆ ಇಲ್ಲ, ನಿನ್ನನ್ನು ಬಿಡುವುದಿಲ್ಲ. ಸರಸತೆಯನ್ನು ಕಾಡಬಾರದು. ಕೀಡು ಬಂದರ ಚಿಂತೆ ಇಲ್ಲ, ನಿನ್ನನ್ನು ಬಿಡುವುದಿಲ್ಲ. ಹೇಳಿದರೆ
ಕೇಳು ಚೆನ್ನಾಗಿ ಹೇಳು. ಎಲ್ಲೋ ಬಂಡರೆ ಎಲೆ ಬಂಡಲೆ, ಎಲ್ಲೋ ನೀಚರೆ ಎಲೆ ನಿಚ್ಚಳೆ, ಎಲ್ಲೋ ಬಂಡ ಜಾತಿ ಎಲೆ ಬಂಡಲೆ, ಎಲ್ಲೋ ವಾಮದಿನ ಜಾತಿ ಎಲೆ ಬಂಡ ಜಾತಿ. ಹೇಳು ಕೇಳು ಚೆನ್ನಾಗಿ ಹೇಳು. ರಕ್ಕಸನೆ ಬಿಡು ಹೇಳಬೇಡ ಜಂಬದ ಸುದ್ದಿ ರಕ್ಕಸನೆ ಬಿಡು ನಿಜ ಬುದ್ಧಿ ಹೇಳಬೇಡ ಜಂಬದ ಸುದ್ದಿ ಅನ್ನನಾರೆ ನಿನ್ನ ಸಹೋದರಿ ತಂದೆಯಂತ ಕರೆ ತಾರೆ ಎಷ್ಟು ದೂರ ಸರೆ ನ್ಯಾಯವೇನೋ ಕಾಲವಾಗಲಿ ನಿನ್ನ ನಡೆಯುವುದು ರೂಪವ ಕಂಡನೇನು ಮಗಳಿ ವರದಿ ಕರೆಯೇನು ಮಗಳಿ ವರದಿ ಕರೆ ಎಲ್ಲ ಮೂರ್ಖನೇ ಎಲೆ ಮೂರ್ಖಳೆ. ಪರಸತಿಯನ್ನು ಸಹೋದರೆಂದು ಭಾವಿಸಿಕೊಳ್ಳದೆ ಹಾ, ಕಣ್ಣಂತೆ ಬಿರನುಡಿಯನ್ನು ಆಡುತ್ತಿರುವೆಯಲ್ಲ, ಇದು ತರವಲ್ಲ. ಪರಸತಿಗಳನ್ನು ಅಕ್ಕ ತಂಗಿ ಎಂದು ಭಾವಿಸಿದರೆ ಈ ಲೋಕ ಸೃಷ್ಟಿ ಆಗುವುದಿಲ್ಲ ಸುಂದರಿ. ಎಲ್ಲ ಭಂಡರೆ ಎಲೆ ಬಂಡಲೆ, ಆ ಮೂರ್ತಿ ದೇವಿ ನಿನಗೆ ಬೆನ್ನು ಹತ್ತಿದಂತೆ ಕಾಣುತ್ತಿರುವುದು. ಮೃತ್ಯು ದೇವತೆಯನ್ನ ಪಾದಡಿಯಲ್ಲಿ ಬಿದ್ದಿರುವಾಗ ಎಲ್ಲ ಭಂಡರೆ ಅವರು ಎನ್ನನ್ನು ಏನು ಮಾಡುವರು? ಯಮನಗರ ಕೀಡಾಗಬೇಡ ಮೂರ್ಖ, ಮಾಡಬೇಡ ಎನ್ನುವನ ತರ್ಕ. ಏಲೇ ಮೂರ್ಖಳೆ, ಎಲ್ಲ ಮೂರ್ಖನೇ ಈ ಅನ್ನಂ ಕಂಡರ ಮೃತ್ಯು ದೇವತೆಯು ತತ್ತರಿಸಿ ನಡುಗೋಳು. ಯಮನೆಂಬುವನು ಎನ್ನ ಸೇವಕನಾಗಿ ಇಲ್ಲೇ ಬಿದ್ದಿರುವನು. ಕೋಟಿ ದೇವತೆಗಳು ಕೊಡು ಭ್ರಷ್ಟರಾಗಿ ಈ ಪಟ್ಟಣ ಬಿಟ್ಟು ಎಪ್ಪಲಾರಗೈದಿರುವರು. ಸುಂದರಿ, ಇನ್ನು ನಿನ್ನ ಸೆರೆಯನ್ನು ಬಿಡಿಸೋರ್ದು ಹಾರುವರು ಅವರ ನನಗೆ ತೋರು. ಎಲೆ ಮೂರ್ಖಳೆ, ಎನ್ನೊಡನೆ ತರ್ಕವು ಮಾಡಿದೆ. ನೀನೇ ತಕ್ಕಾದ ಪುರುಷನೆಂದು ಎನ್ನ ತಕ್ಕೆಯೊಳಪ್ಪಿ ಇರುವುದನ್ನು ಬಿಟ್ಟು ಕೆಟ್ಟ ಕೆಟ್ಟ ನುಡಿಗಳು ನುಡಿದರೆ ನಿನ್ನ ನಾಲಿಗೆ ಸರ್ರನ್ನು ಸೆಳಿ ಬಿಡೋನು ಕಂಡಿಯಾ? ಬಣ್ಣ ಬಂಡೆ ಎಲ್ಲೋ ಭಂಡರೆ ಎಲ್ಲೋ ನೀಚರೇ, ಎಲೆ ನೀಚಳೆ, ಕರ ಮುಗಿದೆ ಬೇಡಿಕೊಳ್ಳುವೆನು, ಕರವನ್ನು ಬಿಟ್ಟು ಹೋಗು. ನೀನು ಎಷ್ಟು ಬೇಡಿಕೊಂಡರೂ ನಿನ್ನ ನಡೆದೊಯ್ದು ಬಿಡುವುದಿಲ್ಲ. ಆಟವೇನು ಹೇಳುವೆನು ಕೇಳು. ಚೆನ್ನಾಗಿ ಹೇಳು. ಎಲ್ಲೋ ಅರಮನೆ ಕೋಪ ಬೇಡ ಬೇಡ ಶಿರವ ಮಾಡಿ ಬೇಡುವೆನ ಎನ್ನ ಮಾತು ಕೇಳುವೇನು ಕೇಳುವೇನು ನಿನಗೆ ನಾನು ಬಾಗುವೇನು ಶಿರವನು ನಾನು. ಪರಸತಿಯಾಳನ್ನು ನೀನು ಪರಿ ಪರಿ ಕಾಡುವರೇನೋ ಪರಸತಿಯಾಳನ್ನು ನೀನು ಪರಿ ಪರಿ ಕಾಡುವರೇನೋ ಕಾಡಬೇಡ ಎನ್ನಲು ನೀನು ಬಯಸಬೇಡ ಎನ್ನಲು ನೀನು. ಕರ ಮುಗಿದು ಬೇಡುವೇನ ಸ್ಥಿರವಾಗಿ ಕೇಳುವೇನ ಕೇಳರೆ ದೈತ್ಯನೇ ಕೂಡಲೇ ಅಧಮನೆ ಕೋಪವೇಕೆ ತಾಪವೇಕೆ ಎನ್ನ ಕರವ ಬಿಡು ಬಿಡುವೆ ಎನ್ನ ಮಾತನ್ನು ಕೇಳಲೇನು ಕೇಳುವೇನೋ ನಿನಗೆ ನಾನು ಬಾಗುವೇನೋ ಶಿರವನ
ನರೇಶ, ಎಲೆ ಭಂಡಳೆ, ಎನ್ನೊಡನೆ ಈ ರೀತಿ ಪೌರುಷವನ್ನು ತೋರಬೇಡ. ತೋರಿದರೆ ಮಾಡುವುದೇನು ಸುಂದರಿ? ಎಲ್ಲೋ ಮೂರ್ಖರೇ, ಎಲೆ ಮುರ್ಕಳೆ, ನಿನ್ನ ಪೌರುಷಕ್ಕೆ ನಿನಗೆ ಸರಿಸಮ ಇರುವರ ಜೊತೆ ನಿನ್ನ ಪೌರುಷವನ್ನು ತೋರಿಸಬೇಕು. ನನ್ನ ಸರಿ ಸಮರಕ್ಕೆ ಧಾರಿರುವರು ಸುಂದರಿ. ಎಲ್ಲೋ ಮೂರ್ಖರೇ, ಎಲೆ ಮುರ್ಕಳೆ, ನಿನ್ನಂಥವನು ಬಂದು ನನ್ನಂತ ಹೆಣ್ಣಿನ ಮುಂದೆ ನಿನ್ನ ಪೌರುಷವನ್ನು ತೋರಬೇಡ. ನಿನ್ನ ಗಂಡನಲ್ಲಿ ಬಂದಿರುವನು, ಅವನ ಹೆಣ್ಣಗೆ ನಿನ್ನನ್ನು ಒಪ್ಪಿಸಿ ಓಡಿ ಹೋಗಿರುವನಲ್ಲ. ನನ್ನ ಪತಿಯಾದ ದೇವೇಂದ್ರ ನಿಲ್ಲದ ಸಮಯದಲ್ಲಿ ಬಂದು ನನ್ನನ್ನು ಕಾಡುತ್ತಿರುವೆಯಾ? ಎಲೆ ಸುಂದರಿ, ಹೇಳಿ ಬಂಡ ದೇವೇಂದ್ರ ವಿಷಯ ನನ್ನ ಮುಂದೆ ಹೇಳಬೇಡ. ಸುಂದರಿ ಎಂಬ ಮೂರಕ್ಷರವನ್ನು ಬಿಡು, ಸಹೋದರಿಂದ ಮೂರಕ್ಷರದಿಂದ ಎನ್ನನ್ನು ಮಾತನಾಡಿಸು. ಸುಂದರಿ ಎಂದು ವಿವಾಹ ಮಾಡಿಕವನು. ಎಲ್ಲೋ ಭ್ರಷ್ಟ, ಎಲೆ ಮುರ್ಕಳೆ, ಎಲ್ಲೋ ಅಧಮ, ಎಲೆ ಅದಮಳೆ, ಕರವನ್ನು ಬಿಟ್ಟು ಹೋಗ ಮೂರ್ಖ, ಮಾಡಬೇಡ ಎನ್ನೋಣ ತರ್ಕ. ಎಲೆ ಮುರ್ಕಳೆ, ಎಲ್ಲೋ ಮೂರ್ಖರೇ, ಬಡಿವಾರದ ನುಡಿಗಳಂಬಿಡು, ಎನ್ನಂ ಕೂಡು. ಈ ರೂಢಿ ಒಳಗೆ ನಿನಗೆ ಕೇಳಬಾರದಂತೆ ನಿನ್ನಂ ನಾನು ನೋಡಿಕೊಳ್ಳುವೆ. ಎಲೆ ಸುಂದರಿ, ಸುಂದರಿ ಅನ್ನ ಬೇಡ. ಈ ಅನ್ನ ನುಡಿಗೆ ಒಡಂಬಟ್ಟು ಪ್ರೀತಿ ಎಂಪಟ್ಟು ಎನ್ನ ಸಂಗಳಕ್ಕೆ ಬಂದರೆ ಅಖಿಲ ದಾನವ ಕುಲ ಸಾಮ್ರಾಜ್ಯಕ್ಕೆ ನಿನ್ನನ್ನು ಪಟ್ಟದ ರಾಣಿಯನ್ನಾಗಿ ಮಾಡಿಕೊಳ್ಳುವೆ. ಎಲೆ ಸುಂದರಿ, ಎಲ್ಲೋ ಭ್ರಷ್ಟ, ಎಲ್ಲವಾಯ್ತಂದರೆ ಬಳಿರೆ ನಿನ್ನಂಪಿಡಿದು ಜಜ್ಜರ ನಡೆದು ನಮ್ಮ ಅರಮನೆ ಕಾರಾಗೃಹ ಬಂದಲ್ಲಿ ಸೇರಿಸುವ ಕಂಡಿಯ ಮೂಢಮತಿಯ ಸುರನಾರಿಯೇ. ಎಲ್ಲೋ ಮೂಢಮತಿ, ಎಲೆ ಮೂಢಮತಿಯಳೆ, ಎಲ್ಲೋ ಅಧಮ, ಎಲೆ ಹದಮಳೆ, ನೀನಾಡುವ ಮಾತುಗಳನ್ನು ಆ ದೇವತೆಗೆ ತಿಳಿದರೆ ನಿನ್ನ ಸುಮ್ಮನೆ ಬಿಡುವರೆ ಹೇಗೆ? ದೇವತೆಗಳೆಂಬ ಭಂಡರು ಎನ್ನ ಪಾದಡಿಯಲ್ಲಿ ಬಿದ್ದಿರುವಾಗ ಅವರು ಎನ್ನನ್ನು ಏರು ಮಾಡುವರು ಸುಂದರಿ. ಎಲ್ಲೋ ಮೂರ್ಖ, ಎಲೆ ಮುರ್ಕಳೆ, ಹಿಂದಕ್ಕೆ ರಾಕ್ಷಸರು ಇದೇ ರೀತಿ ಮಾತನಾಡಿ ತಮ್ಮ ಪ್ರಾಣವನ್ನೇ ಬಿಟ್ಟರು. ಅವರವರನ್ನು ಸಂಹಾರ ಮಾಡಿದಂತೆ ಎನ್ನನ್ನು ದಾರು ಮಾಡುವರು ಸುಂದರಿ. ಹೆಣ್ಣನ್ನು ಬಯಸಿ ಎಂತೆಂಥವರು ಏನೇನಾದರು. ನಿನ್ನ ಗಂಡನ ಏನು ಸಾಮಾನ್ಯವನೇ ಸುಂದರಿ. ಎಲ್ಲೋ ಮೂರ್ಖ, ಎಂದಕ್ಕೆ ಅನೇಕ ದಾನವ, ಎಂದಕ್ಕೆ ನಿನ್ನ ಗಂಡನೆಂಬ ಬಂಡನು ಅಹಲ್ಯನೆಂಬ ದೇವತೆಯನ್ನು ಬಯಸುವುದು ಎಷ್ಟು ಪರ್ಯಂತ ರೀತಿ ಒಳದು. ಎಲ್ಲೋ ಮೂರ್ಖ, ಎಲೆ ಮುರ್ಕಳೆ, ಅವರೆವರ ಸುದ್ದಿ ನಿನಗೇಕೆ? ಎನ್ನ ವಿಷಯ ನಿನಗೆ ಯಾತಕ್ಕೆ ಸುಂದರಿ. ಎಲ್ಲೋ ಭ್ರಷ್ಟ, ಎಲೆ ಭ್ರಷ್ಟಳೆ, ಕೇಳುವರೆ ಕೇಳು, ಚೆನ್ನಾಗಿ ಹೇಳು. ಕುಲರಕ್ಕಸ ಕೇಳೋ ಮಾತ, ಎನ್ನುವೇನೋ ನಿನಗೆ ತಿಳಿಸದೆ. ಕುಲರಕ್ಕಸ ಕೇಳೋ ಮಾತ, ಎನ್ನುವೇನೋ ನಿನಗೆ ತಿಳಿಸದೆ. ಬಯಸಬೇಡ ಎನ್ನಲು ನೇನು, ಬಯಸಬೇಡ ಎನ್ನಲು ನೇನು. ಎಲೆ ಹದಮಳೆ, ಎಲೆ ನೀಚಾತ್ಮಳೆ, ಪರಸತಿಯನ್ನು ಈ ರೀತಿ ಹಿಂದಕ್ಕೆ ರಾಕ್ಷಸರು ಕಾಡಿ ತಮ್ಮ ಪ್ರಾಣವನ್ನೇ ಬಿಟ್ಟರು. ಅವರಂತ ನಾನೇನು ಹೇಳಿ ಅಲ್ಲ ಸುಂದರಿ. ಎಲ್ಲೋ ಅಧಮನೆ, ಎಲೆ ಹದಮಳೆ, ಎಲ್ಲೋ ರಕ್ಕಸ ಅಧಮನೆ, ಎಲೆ ಬಂಡ ದೇವೇಂದ್ರ ಹೆಂಡ ಸುಂದರಿ. ನೀನು ಮಾಡುವ ಕಾರ್ಯವನ್ನು ಆ ಸುರರಿಗೆ ತಿಳಿದರೆ ನಿನ್ನ ರುಂಡವನ್ನೇ ಚೆಂಡಾಡಿ ಬಿಡುವರು, ನಿನ್ನ ರಕ್ತವನ್ನೇ ಕುಡಿದು ಬಿಡುವರು. ಗಂಡಿಗಳಾದ ನನ್ನ ಮುಂದೆ ಬರೆಯಾಳ ಸುಂದರಿ. ಕಂಡೇನೋ ಭ್ರಷ್ಟ, ಏಲೇ ಸುರನಗರದ ರಂಡೆ ಮಾತಿನೋಳು ಸಂಪನ್ನೆ, ನಿನ್ನ ಗೋಳಾಟವನ್ನು ದಾರಿ ಕೇಳುವರು. ಎಲೇನಲ್ಲೇ ಎಂದಕ್ಕೆ ಅನೇಕ ದಾನವರು ನಿನ್ನ ಕಂಡಂತೆ ಹೇಳದ ಇದು ಬಂಡ ಮಾಡಲ್ಲವೇ. ಎಲೆ ಬಂಡರೆ, ಭಂಡನೆ, ಆ ಸುರರ ಮೇಲೆ ದಂಡೆತ್ತಿ ಬಂದ ದಾನವರಿಗೆ ಸುರ ಕನ್ಯೆಯಂ ಕಳಿಸಿ ಅವರ ಮನಸ್ಸು ಸಂತೋಷಪಡಿಸಿ ಜಾರತವನ್ನು ಮಾಡಿಸುವ ನಿನ್ನಂತ ಗಂಡನ ಚಂಡತ ನಾನು ಎಷ್ಟೊಂದು ಬಳಸಲಿ. ಅಂತ ಸುರ ನೀಚನನ್ನು ಪತಿಯಂದ ನೀನಂತ ಭ್ರಷ್ಟಳು
ಎಲೆ ನೀಚಳೆ, ಎಲ್ಲೋ ನೀಚರೇ, ನಿನ್ನ ನಿನ್ನ ನೀಚ ಬುದ್ಧಿ ಎಂಬಿಟ್ಟು ಈ ಸಹಸ್ರ ಕವಚನ ಹಿಂದೆ ಬಂದರೆ ಸರಿ. ಇಲ್ಲವಾಯ್ತಂದ್ರ ನೀರಥದ ಮುಂಭಾಗಕ್ಕೆ ಕಟ್ಟಿ ಅಳದೆ ಮೂರ್ಖಳೆ ಮಾಡಿದ್ರನ್ನ ಕುಡರಗಳೇ. ಅಯ್ಯೋ ಶಿವ ಶಿವ, ಸಭೆಯಲ್ಲಿರುವ ತಾಯಿಗಳಿರ ನೋಡಿದ್ರ ಈ ಮೂರ್ಖನಾಡುವ ರೀತಿಯನ್ನು. ಅಯ್ಯೋ ದೈವವೇ, ಇದು ಯಾವ ನ್ಯಾಯವೇ? ಅಯ್ಯೋ ದೈವವೇ, ಇದು ಯಾವ ನ್ಯಾಯವೇ? ಎನ್ನ ಬಂಧನ ಬಿಡಿಸುವರ್ಯಾರೋ, ಎನಗೆ ರಕ್ಷಣೆ ಕೊಡುವರು ಯಾರೋ? ಸಭೆಯಲ್ಲಿ ತಾಯಿಗಳಿರ ಎನ್ನ ಮೊರೆಯ ಕೇಳಲಾರೆಯ, ಎನ್ನ ಮೊರೆಯ ಕೇಳಲಾರೆಯ. ಅಯ್ಯೋ ದೈವವೇ, ಇದು ಯಾವ ನ್ಯಾಯವೇ? ಅಯ್ಯೋ ಶಿವ ಶಿವ, ಶಂಕರ ಗೌರೀವರ, ಈ ಮೂರ್ಖನಿಗೆ ಎಷ್ಟು ಹೇಳಿದರೂ ಎನ್ನನ್ನು ಪರಿಪರಿಂದ ಕಾಣುತ್ತಿರುವನು. ಸಭೆಯಲ್ಲಿರುವ ತಾಯಿಗಳಿರ, ನೀವಾದ್ರೂ ಬಂದು ಈ ಮೂರ್ಖನ ಬುದ್ಧಿಯನ್ನು ಹೇಳಿ ಎನ್ನ ಕರವನ್ನು ಬಿಡಿಸಿರಿ. ಬನಶಂಕರಿ ಹೋಟೆಲ್ ಅಲ್ನೂರು ಇವರು ಈ ನಾಟಕದ ಎಲ್ಲೋ ದುರ್ಮಾರ್ಗರೇ, ಏನೇ ದುರ್ಮಾರ್ಗಗಳೇ, ಪರ ಸತಿಯನ್ನು ಅಕ್ಕ ತಂಗಿರ ಹಾಗೆ ಭಾವಿಸಿಕೊಳ್ಳಬೇಕು. ಪರ ಸತಿಗಳನ್ನು ಅಕ್ಕ ತಂಗಿ ಬಂದು ಭಾವಿಸಿದರೆ ಈ ಲೋಕ ಸೃಷ್ಟಿಯಾಗುವುದೇನೇ ಸುಂದರಿ? ಏನೇ ಅದಮಳೆ, ಈ ರೀತಿ ಎನ್ನನ್ನು ಗೋಳಾಡಿಸಿದರೆ ನಿನ್ನ ವಂಶವೇ ಹಾಳಾಗಿ ಹೋಗುವುದು. ನನ್ನ ವಂಶ ಹಾಳಾಗಿ ಹೋಗುವುದಿಲ್ಲ, ನಾನು ಮಾತ್ರ ನಿನ್ನನ್ನು ಬಿಡುವುದಿಲ್ಲ. ಬಲ್ಲ ಬಲ್ಲಂತೆ ಮಾತನಾಡಬೇಡ, ಹೊರಟು ಹೋಗೋ ಮೂಡ, ಹೆಚ್ಚು ಮಾತನಾಡ ಕೆಟ್ಟು ಹೋಗಬೇಡ. ಏನೇ ನಿಂಬೆ ಹಣ್ಣಿನ ಕುಚವುಳ್ಳ ಎಣ್ಣೆ, ದಾರಿ ಕೇಳುವರು ನಿನ್ನ ಓಡಾಡಿದರಗಳೇ. ಎಲೆಯರನ್ನೇ ನಿನ್ನ ಯೌವನವೆಂಬ ಹದರ ಅಮೃತ ಸವಿದು ಸರಸ ಸಲ್ಲಾಪದೋಳ ನಿನ್ನ ಮನವು ಸಂತೋಷಪಡಿಸಿ ಸಕಲ ಕಲವಲ್ಲಭನಾಗಿ ನಿನಗೆ ಕುಂದು ಕೊರತೆಗಳು ಬಾರದಂತೆ ನಿನ್ನಮ್ಮ ನೋಡಿಕೊಳ್ಳುವೆ. ಸುಂದರಿ ಸುಂದರಿ ಅನ್ನ ಬೇಡ, ಏಡಿಯಂತೆ ಓಡಿ ಹೋದ ನಿನ್ನ ಗಂಡನನ್ನ ಮರಿ ಎನ್ನನ್ನು ಗಂಡನಂದು ಕರಿ. ಸುಂದರಿ ಗಂಡನಲ್ಲ ನೀನು ಭಂಡನು. ನೀನು ಯಾವ ನಿನ್ನನ್ನು ಗಂಡನು? ಹೆಂಡತಿ ಮಾಡಿಕೊಂಡು ಹೋಗುವೆನು. ನನಗೆ ಹೇಗೆ ಗಂಡನಾಗುವೆ? ನೀನಾರು ಮಾಡಿಕೊಂಡ್ರೆ ಆಗುವೆಲ್ಲ. ಬಲ್ಲ ಬಲ್ಲಂತೆ ಬಿರುನುಡಿಯನ್ನು ಆಡುತ್ತಿರುವೆಯ. ಆಡಿದರೆ ಮಾಡುವುದೇನು ಸುಂದರಿ? ಕೇಡು ಬರಬದು. ಕೇಡು ಬಂದರೆ ಚಿಂತೆ ಇಲ್ಲ, ನಿನ್ನನ್ನು ಬಿಡುವುದಿಲ್ಲ. ನನ್ನನ್ನು ಬಯಸಿ ಹಾಳಾಗಬೇಡ. ಹಾಳಾದರೂ ಚಿಂತೆ ಇಲ್ಲ, ನಿನ್ನನ್ನು ಅನುಭವಿಸಿದ ಬಿಡುವುದಿಲ್ಲ. ಎಲ್ಲೋ ಮೂರ್ಖ, ಎಲೆ ಬಂಡಳೆ, ಏನು ಮಾತನಾಡುವೆ? ಯುದ್ಧ ಮಾತನಾಡುವೆನು. ಏನಿದ್ದ ಮಾತನಾಡುತ್ತಿವೆ? ನಿನ್ನನ್ನು ಅನುಭವಿಸಿ ಬಿಡುವೆನೆಂದು ಹೇಳಿಬಿಡುವೆನು. ಆಗುವುದಿಲ್ಲ. ಅದು ಹೇಗಾಗುವುದಿಲ್ಲ, ನಾನು ನೋಡುವೆನು. ನಿನಗೇನು ಕೇಡುಗಾಲ ಬಂದಂತೆ ಕಾಣುತ್ತಿರುವುದು? ಪದೇ ಪದೇ ಕೇಡುಗಾಲ ಬಂದಂತ ಹೇಳುವುದಿಲ್ಲ. ಕೇಡು ಬಂದರೆ ಚಿಂತೆ ಇಲ್ಲ, ನಿನ್ನನ್ನು ಮಾತ್ರ ಬಿಡುವುದಿಲ್ಲ. ನನ್ನನ್ನು ಕಾಡಿದ್ರೆ ಪ್ರಾಣವನ್ನು ಬಿಡುವೆ. ಪ್ರಾಣ ಹೋದರೆ ಚಿಂತೆ ಇಲ್ಲ, ನಿನ್ನ ಅನುಭವಿಸಿ ಹೋಗುವೆನು. ಪ್ರಾಣ ಹೋದ ಮೇಲೆ ನನ್ನನ್ನೇನು ಬಯಸ್ತೀನಿ? ನಿನ್ನನ್ನು ಅನುಭವಿಸಿದ ಮೇಲೆ ಹೋಗಲು ಚಿಂತೆ ಇಲ್ಲ. ಎಲ್ಲೋ ಮೂರ್ಖ, ಎಲೆ ಮುರ್ಕಳೆ, ಅಧಮ, ಎಲೆ ಅಧಮಳೆ, ಎಲ್ಲೋ ಗಂಡ, ಎಲೆ ಬಂಡಳೆ, ಎಲ್ಲೋ ನೀಚ, ಎಲೆ ನೀಚಳೆ, ಎಲ್ಲೋ ಮಾಂಸ ತಿನ್ನುವ ಜಾತಿ, ಎಲೆ ಬಂಡಳೆ ಬಂಡಳೆ, ಎಲ್ಲೋ ರಕ್ಕಸ, ಎಲೆ ಬಂಡ ದೇವತೆ, ಅಧಮನೆ, ಎಲೆ ಬಂಡಳೆ. ಕುಲ ರಕ್ಕಸ ಕೇಳೋ ನುಡಿಯ ಎನ್ನ ಮಾತು ಆಡಿದೆ. ಮಾತು ಹೇಳುವೇನು ನಿನಗೆ ನಾನು
ತಾಪವೇಕೆ ತಾಪವೇಕೆ ಎಲ್ಲ ನೀನು ಬಯಸುವುದೇತಕ್ಕೆ ಎಲ್ಲ ಮಾತನು ಕೇಳು ನೀನು ಕೇಳುವೇನು ನಿನಗೆ ನಾನು ಕೇಳುವೇನು ನಿನಗೆ ನಾನು. ಏನೋ ಮೂರ್ಖರೇ, ಎಲೆ ಮೂರ್ಖಳೆ, ಏನೋ ಮಾಂಸ ತಿನ್ನುವ ಜಾತಿ, ಎಲೆ ಬಂಡ ಜಾತಳೆ, ಮದ್ಯಂ ಕುಡಿದು ಹುಚ್ಚನಂತೆ ನತ್ತಿಗೇರಿ ನನ್ನನ್ನು ಬಲ್ಲಂತೆ ಮಾತನಾಡುವುದು ನ್ಯಾಯವಲ್ಲ. ಅದು ಯಾತಕ್ಕೆ ನಯವಲ್ಲ ಸುಂದರಿ. ಏನೋ ಮೂರ್ಖ, ಎಲೆ ಬಂಡಳೆ, ಈ ವಿಚಾರ ನನ್ನ ಪತಿಗೆ ತಿಳಿದರೆ ನಿನ್ನನ್ನು ಹುಚ್ಚನಂತೆ ಬಡದಾಡಿ ನಿನ್ನನ್ನು ಹೊರಗಟ್ಟುವನು ನೋಡು. ನಿನ್ನ ಗಂಡನ ಎನ್ನ ಭಯಕ್ಕೆ ಅಂಜಿ ಓಡಿ ಹೋಗಿರುವನಲ್ಲ. ಎಲ್ಲ ಅಧಮರೆ, ಎಲೆ ಅದಮಳೆ, ಸೊಮ್ಮನೆಯನ್ನು ಸೆರೆಯನ್ನು ಬಿಟ್ಟು ಬಂದ ದಾರಿಯನ್ನು ಹಿಡಿದುಕೊಂಡು ನಿನ್ನ ಪುರಕ್ಕೆ ತೆರಳುವಂತರಾಗು. ಎನ್ನ ಅಂತಃಪುರಕ್ಕೆ ಹೋಗೋದು ನಿಜ, ನಿನ್ನನ್ನು ಎಳೆದುಕೊಂಡು ಹೋಗೋದು ಸಹಜ. ಕಂಡಿಯನ ಭ್ರಷ್ಟ, ಎಲೆ ಮೂರ್ಖಳೆ, ಎಲೆ ಬಂಡ ಮುಂಡೆ, ಏನೋ ಮೂರ್ಖರೇ, ಹಾ ಸುರರುದಾವ ಗಂಡುಗಳುಗಳನ್ನು ಎನ್ನ ಮುಂದೆ ಕೊಂಡಾಡುವಿ. ರಂಡ ಬಲಹೀನರಾದ ಪುಂಡ ದೇವತೆಗಳ ಕಥೆಗಳನ್ನು ಯಾರು ಕಾಣದಿಯರು. ಎಲೆ ಮುರ್ಕಳೆ, ಬಲಹೀನನಾದ ರುದ್ರನ ನಿಂದಿಸಿದ, ದಕ್ಷನ ಮತಿಸಿದ ವೀರಭದ್ರನೆಂಬ ಭ್ರಷ್ಟನು ವಿಷ್ಣುವೆಂಬ ಭ್ರಷ್ಟ ನಮ್ಮ ಸುರ ಸಮರಂಗಯ್ಯದೆ ಸ್ತ್ರೀ ವೇಷಿಯಂ ಧರಿಸಿ ಅಮೃತ ಸುಳಿಸಿ ನಾಶ ಮಾಡಿದ. ಎಲೆ ಮುರ್ಕಳೆ, ಏನೋ ಮೂರ್ಖನೇ, ಯುದ್ಧವ ಮಾಡಿದ ವಿಷ್ಣು ಎಂಬ ಭ್ರಷ್ಟನು ಎನ್ನು ಹೊಟ್ಟೆಯೊಳ ಬಚ್ಚಿಟ್ಟುಕೊಂಡನು. ಎಲೆ ನಲ್ಲೆ, ನಲ್ಲೆ ಅನ್ನ ಬೇಡ, ಅಷ್ಟ ದಿಕ್ಪಾಲಕರ ಒಡೆಯನಾದ ನಿನ್ನ ಗಂಡನೆಂಬ ಭ್ರಷ್ಟನು ಎನ್ನ ಉಪಟಾಳಕ್ಕೆ ತಡೆಯಲಾರದೆ ಈ ಪಟ್ಟಣ ಬಿಟ್ಟು ಲೋಕದಲ್ಲಿ ಬಚ್ಚಿಟ್ಟುಕೊಂಡನು. ಎಲೆ ಸುಂದರಿ, ಈ ಸಹಸ್ರ ಕವಚನ ಭುಜಬಲದ ಪರಾಕ್ರಮಕ್ಕೆ ಎದುರಾಗಿ ನಿಲ್ಲುವ ಸರಿವರಿಗಳಾರ್ವರ್ಕಂತ ಬಿಟ್ಟು ಬಿಡು ಹಾಗಿಂದ್ರನ ಚಿಂತೆ. ಎಲ್ಲ ಮೂಡನೆ, ಎಲೆ ಮೂಡಳೆ, ಎಲ್ಲ ಅಧಮರೆ, ಎಲೆ ಅರಮಳೆ, ಎಲ್ಲ ರಕ್ಕಸರೆ, ಎಲೆ ಬಂಡಳೆ, ಹೆಣ್ಣ ಮಕ್ಕಳನ್ನು ಕಾಡಬಾರದು. ಅದು ಯಾತಕ್ಕೆ ಕಾಡಬಾರದು ಸುಂದರಿ? ಶಾಪಕ್ಕೆ ಗುರಿಯಾಗಬೇಡ. ಶಾಪ ಕೊಡಲು ನೀನೇ ನನಗೆ ಅಕ್ಕ ತಂಗಿಯರ ಹೇಗೆ? ಅಕ್ಕ ತಂಗಿ ಎಂದು ಭಾವಿಸಿಕೊಳ್ಳಬೇಕು. ಅದು ಹೇಗೆ ಭಾವಿಸಬೇಕು ಸುಂದರಿ? ನೀನೇ ನನಗೆ ಗಂಡನೆ, ಗಂಡನಾಗುವೆನು ಸುಂದರಿ. ಎಲ್ಲ ಮೂರ್ಖ, ಎಲೆ ಮುರ್ಕಳೆ, ನೀನ್ ಅಂದುಕೊಂಡರಾಯ್ತೆ. ನಾನು ನಿನ್ನನ್ನು ಎಳೆದುಕೊಂಡು ಹೋಗಿ ವಿವಾಹ ಮಾಡಿಕೊಡುವನು. ಎಳೆದುಕೊಂಡು ಹೋಗೋದಕ್ಕೆ ನನ್ನನೇನು ಗೊಂಬೆಯಿಂದ ತಿಳಿದುಕೊಂಡ್ರೆ ಗೊಂಬೆಯಂತೆ ಕಾಣುವುದಕ್ಕಾಗಿ ನಿನ್ನಲ್ಲಿಗೆ ಬಂದಿರುವನು ಸುಂದರಿ. ಭ್ರಷ್ಟ, ಎಲೆ ಭ್ರಷ್ಟಳೆ, ಕೂಡ ಎಲೆ ಮೂಡಳೆ, ಶಾಪ ಹೇಡೆ ಕೊಡವೆ ಪಾಪ ಶಾಪ ಎಲ್ಲ ಹೋದೋಡು ಮಾತನೆ, ಶಾಪ ಹೇಡೆ ಕೊಡವೆ ಪಾಪನೆ. ಭ್ರಷ್ಟನೇ, ಸುಂದರಿ, ಈ ಪರಿ ಗೋಳಾಡಿಸುತ್ತಿರುವಿಯಲ್ಲ, ಸಹಜವಾಗಿ ಓಡಾಡಿಸೋಣ ಸುಂದರಿ. ನಿನ್ನ ಬಾಯಲ್ಲಿ ಹುಳ ಬೀಳಲಿ, ನಿನ್ನ ಗಂಡನ ಬಾಯಲ್ಲಿ ಒಳಬಳಲಿ. ಇಲ್ಲೋ ಮೂಡ, ಎಲೆ ಮೂಡಳೆ, ನಿನ್ನ ಕೈಗಳಿಗೆ ನರ ಹುಟ್ಟಲಿ, ನಿನ್ನ ಗಂಡನ ಕೈಗೆ ನರ ಉಕ್ಕಲಿ. ಇಲ್ಲೋ ಭ್ರಷ್ಟ, ಎಲೆ ಭ್ರಷ್ಟಳೆ, ನಿನ್ನ ಬಾಯಲ್ಲಿ ಹುಳ ಬೀಳಲಿ, ನಿನ್ನ ಗಂಡನ ಬಾಯಲ್ಲಿ ಒಳ ಬೀಳಲಿ. ನನ್ನ ಗಂಡನ ಗೋಷ್ಠಿ ನಿನಗೆ ತಕ್ಕೆ ಬೇಕೋ ಮೂಡ. ನಿನ್ನ ಗಂಡನ ಎಲ್ಲಿ ಗೆದ್ದು ನಿನ್ನನ್ನು
ವಿವಾಹ ಮಾಡಿಕೊಳ್ಳುವನು. ನನ್ನ ಗಂಡನೇನು ಪರಸತಿಯನ್ನು ಬಯಸುವುದಕ್ಕೆ ಹೋಗಿರುವನೆ. ನಿನ್ನ ಗಂಡನು ನನ್ನ ಸಂಪತ್ತನ್ನು ಅಪಹರಿಸಿಕೊಂಡು ಓಡಿವಾಗಿರುವನು. ನನ್ನ ಶಾಪ ನಿನಗೆ ತಟ್ಟಲಿ. ನಿನ್ನ ಗಂಡನಿಗೆ ತಟ್ಟಲು ಸುಂದರಿ. ನಿನ್ನ ವಂಶವೇ ಹಾಳಾಗಿ ಹೋಗಲಿ. ಗಂಡನ ವಂಶ ಹಾಳಾಗಿ ಹೋಗಲಿ. ಗಂಡೇನ ಭ್ರಷ್ಟ. ಭಲೆ ಭಲೆ ಎಣ್ಣೆ, ನಿನ್ನ ಬಣ್ಣದ ಮಾತುಗಳ ಕಂಡು ನನಗೆ ಬಹು ಆನಂದವಾಯಿತು. ಎಲೆ ನಾರಿ, ನಾರಿ ಅಂದರೆ ಮಾಡುವುದೇನು? ಸುಂದರಿ, ಏನು ಮಾಡುವುದು ಮುಂದೆ ಗೊತ್ತಾಗುವುದು. ನಿನ್ನ ಗಂಡನಿಂದ ಆಗದ ಕಾರ್ಯ ನೀನೇನು ಮಾಡುವೆ? ಎಲೆ ಮುರ್ಕಳೆ, ಏನೇನಾಗುವುದನ್ನೋದು ಮುಂದೆ ಗೊತ್ತಾಗುವುದು. ಎಣ್ಣೆಗೆ ಎದುರಾಗಿ ನಿಲ್ಲುವರು ಈ ದೊರೆಯಲ್ಲಿ ಯಾರು ಇಲ್ಲ. ನೀನು ತಿಳಿದುಕೊಂಡೆ ಹಾಗೆ. ಎಣ್ಣೆಗೆ ದೇವತೆಗಳೆಂಬ ಬಂಡರ ಅಂಜು ಓಡಿವಾಗಿರುವರಲ್ಲ. ನಿನ್ನ ಗಂಡನ ಎಣ್ಣನ್ನು ನೋಡಿ ಏತಕ್ಕೆ ಓಡಿವಾಗಿರುವರು? ನನ್ನ ಗಂಡನು ಹೋಳೋಗಿಲ್ಲ, ಸ್ವಲ್ಪ ಹೊತ್ತು ತಾಳ ಬರುವನು. ನಿನ್ನ ಗಂಡನು ಎಣ್ಣ ಉಪಟಾಳಕ್ಕೆ ತಡೆಯಲಾರದು ಓಡಿವಾಗಿರುವನು. ಎಲೆ ಮುರ್ಕಳೆ, ಎಲ್ಲೋ ಮೂರ್ಖ, ಎಲೆ ಮುರ್ಕಳೆ, ಎಲ್ಲೋ ಭ್ರಷ್ಟ, ಎಲೆ ಭ್ರಷ್ಟಳೆ, ಎಷ್ಟು ವಿಧವಾಗಿ ಬೇಡಿಕೊಂಡರು ಕರ ಮುಗಿದರು ಸ್ಥಿರ ಬಾಗಿದರು ನಿನ್ನಲ್ಲಿ ಅಂತ ಕೃಟೆಯುವುದು ಹುಟ್ಟಲಿಲ್ಲ. ಎಲ್ಲೋ ಮೂರ್ಖ, ಎಲೆ ಮುರ್ಕಳೆ, ನನ್ನ ಶಾಪಕ್ಕೆ ಗುರಿಯಾಗಬೇಡ. ನಿನ್ನ ಶಾಪ ನಿನಗೆ ತಟ್ಟುವುದಿಲ್ಲಲೇ ಸುಂದರಿ. ನನ್ನ ಗೋಳು ನಿನಗೆ ಮುಟ್ಟುವುದು. ನಿನ್ನ ಗೋಳು ಮುಟ್ಟಿದರೆ ನಿನ್ನನ್ನು ಅನುಭವಿಸಿ ಬಿಡುವನು. ನಿನ್ನ ವಂಶವೇ ಹಾಳಾಗಿ ಹೋಗುವುದು. ನಿನ್ನ ಗಂಡನ ವಂಶ ಹಾಳಾಗಿ ಹೋಗಲಿ. ಎಲ್ಲೋ ಮೂರ್ಖ, ಎಲೆ ಮುರ್ಕಳೆ, ನಿನ್ನ ನಾಲಿಗೆ ಸೇದಿ ಹೋಗಲಿ. ನಿನ್ನ ಗಂಡನ ನಾಲಿಗೆ ಸೀಳಿ ಹೋಗಲಿ. ಕಣ್ಣಿನ ಭ್ರಷ್ಟ,